ರಾಜ್ಯಾದ್ಯಂತ 68ನೇ ಕನ್ನಡ ರಾಜ್ಯೋತ್ಸವ ಸಂಭ್ರಮ ಮನೆ ಮಾಡಿತು. ಕರುನಾಡಿನ ಗಲ್ಲಿ ಗಲ್ಲಿಯಿಂದ ಹಿಡಿದು ರಾಷ್ಟ್ರ ರಾಜಧಾನಿ ದಿಲ್ಲಿವರೆಗೂ ಕನ್ನಡದ ಕಂಪು ಪಸರಿಸಿತು. ಕರ್ನಾಟಕ ಎಂದು ಮರುನಾಮಕರಣಗೊಂಡ 50 ವರ್ಷಗಳ ಸಂಭ್ರಮವನ್ನ ರಾಜ್ಯ ಸರ್ಕಾರ ಅದ್ದೂರಿಯಾಗಿ ಆಚರಿಸುತ್ತಿದೆ. ವರ್ಷ ಪೂರ್ತಿ ಕನ್ನಡದ ಕಂಪು ಸಾರೋ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡುತ್ತಿದೆ. ಬೆಂಗಳೂರಿನಾದ್ಯಂತ ಕನ್ನಡದ ಕಹಳೆ ಮುಗಿಲು ಮುಟ್ಟಿತ್ತು. ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ದಾಸರಹಳ್ಳಿಯ ಕೆಂಪೇಗೌಡ ವೃತ್ತದಲ್ಲಿ ಕನ್ನಡ ಕಲಾಭಿಮಾನಿಗಳು ಧ್ವಜಾರೋಹಣ ನೆರವೇರಿಸುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು. ಧ್ವಜಾರೋಹಣದ ಬಳಿಕ ಸಿಹಿ ವಿತರಿಸಿ ಪಟಾಕಿ ಸಿಡಿಸಿ ಕನ್ನಡ ಉತ್ಸವವನ್ನು ಸಂಭ್ರಮಿಸಿದರು. ಒಂದು ಹೆಮ್ಮೆಯ ವಿಷಯ, ಈ ದಿವಸ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಕನ್ನಡ ರಾಜ್ಯೋತ್ಸವ ಆಚರಿಸಕ 50ನೇ ವರ್ಷ ಸಂಭ್ರಮ ಬಹಳ ಹೆಮ್ಮೆಯಿಂದ ಹಾಗೂ ಬಹಳ ಖುಷಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅಂತ ಇತ್ತು. ಹಾಗಾಗಿ ಈ ದಾಸರಹಳ್ಳಿ ಮಾರುತಿ ಬಡಾವಣೆ ಈ ಕೆಂಪೇಗೌಡ ವೃತ್ತದಲ್ಲಿ ಶ್ರೀ ವಿನಾಯಕ ಯುವಕರ ಸಂಘ ಮತ್ತು ಮಾರುತಿ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇವತ್ತೊಂದು ದಿನ ಭಾಳ ಖುಷಿಯಾಗಿ ಹಮ್ಮಿಕೊಂಡಿದ್ದೀರಿ. ಇವತ್ತೊಂದು ದಿವಸಕ್ಕೆ ನಾವು ಕನ್ನಡ ರಾಜ್ಯೋತ್ಸವ ಆಚರಿಸಿ ಸುಮ್ಮನೆ ಆದರೆ ಆಗೋದಿಲ್ಲ. ಪ್ರತಿದಿನ ಕನ್ನಡ ರಾಜ್ಯೋತ್ಸವ ಕನ್ನಡಕ್ಕಾಗಿ ನಾವು ಎಲ್ಲರೂ ಒಂದು ಹೋರಾಡಬೇಕಾಗಿರೋಂಥ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಪ್ರತಿಯೊಬ್ಬರು ಕನ್ನಡದ ನೆಲ ಜಲ ಈ ಒಂದು ಭಾಷೆ ವಿಚಾರವಾಗಿ ಪ್ರತಿಯೊಬ್ಬರೂ ಧ್ವನಿ ಎತ್ತಬೇಕು, ಪ್ರತಿಯೊಬ್ಬರು ಕನ್ನಡ ನಾಡನ್ನು ಉಳಿಸ್ಬೇಕು, ಕನ್ನಡ ನಾವು ಬೆಳೆಸಬೇಕು. ಹಾಗಾಗಿ ಇಲ್ಲಿ ಬಂದಿರುವಂಥ ಹೊರಗಡೆಯಿಂದ ಬಂದಿರುವಂಥವ್ರು ಯಾವುದೇ ಪರಭಾಷಿಕರಾಗಿದ್ದರೂ ಸಹ ಅವರಲ್ಲಿ ನಮ್ಮವರು ಕನ್ನಡವನ್ನು ಮಾತಾಡಲಿಕ್ಕೆ ಪ್ರಯತ್ನ ಮಾಡಿ ಅವ್ರಿಗೆ ನಮ್ಮ ಕನ್ನಡನ ಕಲಿಸ್ಕೊಡೋಂಥ ಪ್ರಯತ್ನ ಮಾಡಬೇಕು. ಅವರು ಸಹ ನಮ್ಮ ಕನ್ನಡಿಗರಾಗಿ ಬದುಕಬೇಕು, ಬಾಳಬೇಕು, ಅವರು ನಮ್ಮ ಅಣ್ಣ ತಮ್ಮಂದಿರ ಹತ್ರ ಇರಬೇಕು ಅಂತ ಎಲ್ಲ ಆಗಲೇ ನಮ್ಮ ಮಾರುತಿ ಬಡಾವಣೆಯ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆಗಲೇ ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇದೇ ರೀತಿ ರಾಜ್ಯಾದ್ಯಂತ ಎಲ್ಲ ಕಡೆನೂ ಹೊರಗಡೆಯಿಂದ ಯಾರು ಬಂದಿದ್ದಾರೆ ಅವ್ರಿಗೆ ಬರಲಿ, ಸಂತೋಷ. ಆದರೆ ನಮ್ಮ ಕನ್ನಡಿಗರ ಜೊತೆ ಇದ್ದು ಕನ್ನಡವನ್ನು ಕಲಿತು ನಮ್ಮ ಕನ್ನಡಿಗರ ಜೊತೆ ಅಣ್ಣ ತಮ್ಮಂದಿರಂತೆ ಇದ್ದು ಕನ್ನಡ ನೆಲ ಜಲ ರಾಜ್ಯದ ವಿಚಾರವಾಗಿ ಕೈ ಜೋಡಿಸಬೇಕು, ಹಾಗೆ ಕನ್ನಡನ ಉಳಿಸಬೇಕು ಅಂತ ಈ ಒಂದು ದಿವಸ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ಅಭಿಮಾನ ಕೇವಲ ನವೆಂಬರ್ಗೆ ಮಾತ್ರ ಸೀಮಿತವಾಗದೆ ವರ್ಷ ಪೂರ್ತಿ ಕನ್ನಡದ ಕಂಪು ಪಸರಿಸೋ ಕೆಲಸವಾಗಲಿ ಅಂತ ಆಶಿಸೋಣ. ಸಂಪೂರ್ಣ ವರ್ಷ ಕನ್ನಡಿಗರು ಹಬ್ಬವನ್ನು ಆಚರಿಸಲಿ.